ಸರ್ ಏನ್ ಸರ್, ಕೊನೆಗೂ ಕೂಡ ನಿಮ್ಮ ಆಸೆ ಈಡೇರ್ತು ಅನ್ಸುತ್ತೆ. ಬಹಳಷ್ಟು ದಿನಗಳಿಂದ ನಿಮ್ಮ ಆಸೆ ಇತ್ತು ರಾಜ್ಯಾಧ್ಯಕ್ಷ ಆಯ್ಕೆ. ನಮ್ಮ ಕೇಂದ್ರದ ವರಿಷ್ಠರು ನಮ್ಮ ಕೇಂದ್ರದ ನಾಯಕರು ಯಾವ ಸಮಯಕ್ಕೆ ಯಾವ ತೀರ್ಮಾನ ತಗೊಳ್ಬೇಕು ಆ ತೀರ್ಮಾನ ಸರಿಯಾಗೇ ಇರುತ್ತೆ. ಸರಿಯಾದ ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಯುವ ನಾಯಕರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಭಾಳ ಸಂತೋಷ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಂಘಟನೆಗೆ ಮತ್ತೆ ಯುವ ಮಿತ್ರರು ಹೆಚ್ಚು ಬರೋದಕ್ಕೆ ಅವಕಾಶ ಆಗುತ್ತೆ. ಕೆಲವೊಂದಿಷ್ಟು ಜನ ಅಸಮಾಧಾನ ಇತ್ತು ಈ ಪಕ್ಷದ ವಿರುದ್ಧ, ಸೀನಿಯರ್ಸ್ ಅನ್ನು ಕನ್ಸಿಡರ್ ಮಾಡಲಿಲ್ಲ ಅನ್ನುವಂತಹ ಒಂದು. ನೋಡಿ, ಭಾರತೀಯ ಜನತಾ ಪಕ್ಷದಲ್ಲಿ ಎಲ್ಲರೂ ಒಟ್ಟಾಗಿ ಜೊತೆಯಲ್ಲಿ ಕೆಲಸ ಮಾಡ್ತೀವಿ. ಇಲ್ಲಿ ಯಾವುದು ಮನಸ್ತಾಪಗಳು ಯಾರಿಗೂ ಇಲ್ಲ. ನಾವೆಲ್ಲ ಒಂದು ಒಟ್ಟಾಗಿದ್ದೀವಿ. ಪ್ರಮುಖವಾಗಿ ನಿಮ್ಮ ಸ್ನೇಹಿತರು ಎಸ್ ಟಿ ಸೋಮಶೇಖರ್ ಅವರು ಪಕ್ಷದ ವಿರುದ್ಧನೇ ಮಾತಾಡಿದ್ರು. ನೋಡಿ, ಪಕ್ಷದ ಚಿಹ್ನೆಯಲ್ಲಿ ನಾವು ಶಾಸಕರಾಗಿದ್ದೀವಿ. ಶಾಸಕರಾದ ಮೇಲೆ ಆ ಚಿಹ್ನೆಗೆ ಮತ್ತೆ ಆ ಪಕ್ಷಕ್ಕೆ ಋಣಿಯಾಗಿ ನಾವು ಕೆಲಸ ಮಾಡ್ತೀವಿ. ನಾನು ಬೈರತಿ ಬಸವರಾಜು ಜೊತೆಯಲ್ಲೇ ಮಾಡ್ತಾ ಇದ್ದೀವಿ. ಇವಾಗ ಯಡಿಯೂರಪ್ಪನವ್ರು ಯಾವ ಅಧಿಕಾರದಲ್ಲಿದ್ದಾರೆ? ನಾನು ಕೇಳೋ ಪ್ರಶ್ನೆ, ಯಡಿಯೂರಪ್ಪನವ್ರು ಯಾವ ಅಧಿಕಾರದಲ್ಲಿದ್ದಾರೆ? ಯಾವ್ದ್ರಲ್ಲೂ ಇಲ್ಲ ತಾನೆ. ಅವರು ಶಾಸಕರು ತಾನೆ? ಅಲ್ಲಲ್ಲ, ಯಡಿಯೂರಪ್ಪನವ್ರು ಅಧಿಕಾರದಲ್ಲಿಲ್ಲ, ವಿಜಯೇಂದ್ರ ಅವರು ಶಾಸಕರು ತಾನೆ? ಶಾಸಕರನ್ನ ಒಬ್ಬರು ರಾಜ್ಯಾಧ್ಯಕ್ಷರನ್ನ ಮಾಡಿರತ್ತಾನೆ? ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಯಾರು ಅಧಿಕಾರದಲ್ಲಿ ಇಲ್ಲ, ರಾಹುಲ್ ಗಾಂಧಿ ಅಧಿಕಾರದಲ್ಲಿ, ಅದನ್ನೇ ವಂಶ ಪಾರಂಪರ್ಯ ಅಂತ ಹೇಳೋದು. ಯಡಿಯೂರಪ್ಪನ ಅಧಿಕಾರದಲ್ಲಿ ಇಲ್ಲ, ಅದನ್ನ ಮುಂದುವರಿಸ್ತಾರೆ. ಈಗ ಸಣ್ಣ ಉದಾಹರಣೆ ಹೇಳ್ತೀನಿ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೆ, ಮಗ ಸ್ಥಾನ ಬಿಟ್ಕೊಟ್ರು, ಅಪ್ಪ ಮುಖ್ಯಮಂತ್ರಿ ಆದ, ಅದಕ್ಕೆ ನಾವೇನಂತ ಕರಿಬೇಕು? ಏನಂತ ಕರಿಬೇಕು? ತ್ಯಾಗದ ಪೊಲಿಟಿಕ್ಸ್ ಅಷ್ಟೇ. ಯಡಿಯೂರಪ್ಪ ತ್ಯಾಗದ ಪ್ರಶ್ನೆನೇ ಅಲ್ಲ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.